ಸುಮಾರು ಈಗ 5ನೇ ತಿಂಗಳಿದು. ನಾನು ಹಿಂಗೆ ಸತ್ರು ಪರವಾಗಿಲ್ಲ, ಇನ್ನೂ 4 ದಿವಸ ನಾನು ಇದೆ. ಫಸ್ಟ್ ಟೈಮ್ ನನಗೆ ಕೆಮ್ಮು, ಆಮೇಲೆ ಜ್ವರ ಅಂದರೆ ಜ್ವರ. ಅವ್ರು ಹೇಳ್ದಂಗೆ ಮಾಡಿದ್ರೆ ನಾನು ನೆಟ್ಟಿರ್ತೀನಿ, ಇಲ್ಲ ಅಂದರೆ ಏನು ಅಷ್ಟೇ. ನಮಸ್ತೆ, ನೀಲಮ್ಮ, ಬಿದ್ರೆ, ಶಿವಮೊಗ್ಗ ತಾಲೂಕು, 75. ಸುಮಾರು ಈಗ 5ನೇ ತಿಂಗಳಿದು. ಅವ್ರು ತೋರಿಸಿದ್ರು, ಆಪರೇಷನ್ ಮಾಡಿಸ್ಬೇಕು ಅಂತ ಹೋರಾಡಿದ್ರು. ನಾನು ಮಾಡಿಸ್ಕೊಳಕ್ ಶಕ್ತಿ ಇಲ್ಲ, ನನಗೆ ಆಗಲ್ಲ ಅಂದೆ. ನಾನು ಹಿಂಗೆ ಸತ್ರು ಪರವಾಗಿಲ್ಲ, ಇನ್ನೂ 4 ದಿವಸ ನಾನು ಇದೇ ಥರನೇ ಊಟ ಮಾಡ್ಕೊಂಡಿದ್ದು, ನಾನು ಹಿಂಗೆ ಹೋಗ್ತೀನಿ, ನನಗೆ ಕರೆಂಟಿನ ಶಾಖರು ನನಗೆ ತಡ್ಕೊಳಕ್ಕೆ ಶಕ್ತಿ ಇಲ್ಲ, ನನಗೆ ಬೇಡ ಅಂತ ಹೇಳಿದೆ. ಆಮೇಲೆ 1 ವಾರ ಬಿಟ್ರು. ಇಲ್ಲ, ನಾನು ಮೆಡಿಸಿನ್ನೊಳಗೆ ನೆಟ್ಟೋಗ್ಬಿಡ್ತೀನಿ ಅಂದ್ರು. ನಾನು ಬರೋದಿಲ್ಲ ಅಂತ ಹೇಳಿದೆ. ಇಲ್ಲ, ನಿನ್ ಬಾ, ಎದುರುಬೇಡ ಅಂತ ಕರ್ಕೊಂಬಂದ್ರು ಇಲ್ಲಿ ಮೇಡಮ್. ಈಗ ಮೆಡಿಸಿನ್ ಕೊಟ್ಟಾರೆ, ಅವ್ರು ಹೇಳ್ದಂಗೆ ನಾನು ನಡ್ಕೋಬೇಕು ಅಷ್ಟೇ ಮೇಡಮ್. ಅದು 5 ತಿಂಗಳಿಂದ ಗೊತ್ತಾಗಿದ್ದು ಹಿಂಗೆ ಅಂತ ಗೊತ್ತಾ. ಫಸ್ಟ್ ಟೈಮ್ ನನಗೆ ಕೆಮ್ಮು, ಆಮೇಲೆ ಜ್ವರ ಅಂದ್ರೆ ಜ್ವರ. ಕೆಮ್ಮಿ ಎಷ್ಟು ಮಾತ್ರೆ ತಗೊಂಡ್ರು, ಎಷ್ಟಿತ್ತು ತಗೊಂಡ್ರು ಕೆಮ್ಮು ಹೋಗ್ಲಿಲ್ಲ 1 ತಿಂಗಳು. ಹಗಲು ರಾತ್ರಿ ಜ್ವರನೂ ಬಿಡ್ಲಿಲ್ಲ ಮೇಡಮ್. ಊಟನೂ ಸೇರ್ದಂಗ ಆಗ್ಬಿಡ್ತು ನನಗೆ. ಆಮೇಲೆ ಎಲ್ಲೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಒಂದ್ ಸ್ವಲ್ಪ ಕೆಮ್ಮು ಕಡಿಮೆ ಆಯ್ತು, ಜ್ವರ ಬಿಟ್ಟು. ಅದು ಬಿಟ್ಟ ತಕ್ಷಣ ಗಂಟ್ಲಾಗಿದ್ದು ಸ್ವಲ್ಪನೂ ಅನ್ನ ನೀರು ಏನು ಇಳಿದಂಗ ಆಗ್ಬಿಡ್ತು ಮೇಡಮ್. ಹಂಗಾದ ತಕ್ಷಣನೇ ಮತ್ತೆ ನನ್ನ ಮೊಮ್ಮಗ ಯಜಮಾನ್ರು ಬಂದು ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡವ್ರು. ಅವರು ನನಗೇನು ಸರಿ ಹೇಳಿಲ್ಲ. ನೋವೇನೂ ಇಲ್ಲ ಮೇಡಮ್. ಗಂಟ್ಲೊಳಗೆ ಅನ್ನ ಇಳಿಯಲ್ಲ ಅನ್ನೋದು ಒಂದು ಬಿಟ್ರೆ ಮತ್ತೇನೂ ತೊಂದರೆ ಇಲ್ಲ. ಏನಪ್ಪ ಅಂದ್ರೆ ಮೆತ್ತಂದಾಗಬೇಕು, ಸ್ವಲ್ಪ ತೆಳ್ಳಗೆ ಮೊಸರು ಹಾಲು ಸಾರು ಕಲ್ಸ್ಕೊಂಡು ನುಂಗಿದ್ರೆ ಹೋಗ್ತದೆ. ನಿಧಾನಕ್ಕೆ ಎಷ್ಟೆಷ್ಟೇ ನುಂಗ್ಬೇಕು, ಜಾಸ್ತಿ ನುಂಗ್ಬಿಟ್ರೆ ಸಿಕ್ಕಾಬಿಡ್ತದೆ. ಇಲ್ಲ, ನಾನು ಇದ್ದಿದ್ದೆ ಒಂದ್ ಸ್ವಲ್ಪ ತೆಳ್ಳಿಗೆ, ಆದ್ರೂ ಊಟ ಸೇರ್ದಂಗ ಆಗ್ಬಿಡ್ತು ನೋಡ್ರಿ. 1 ತಿಂಗಳು ಅನ್ನ ಬೇರೆ ನುಂಗ್ದಂಗ ಆಗ್ಬಿಡ್ತಲ್ಲ, ಹಂಗಾಗಿ ಬಹಳ ವೀಕ್. ನಾನು 20 ವರ್ಷದಿಂದಲೂ ತಂಬಾಕ್ ತೆಗಿತಲೇ ಇದ್ದೆ. ಈಗ 1-2 ತಿಂಗಳು ಕಡಿಮೆ ಮಾಡಿದೆ. ಹಲ್ಲು ನರನೇ ಕಿತ್ಕೊಂಡ್ ಬೀಳ್ತೈತೆ, ಏನೋ ಕಲ್ ತಗೊಂಡ್ ಜಬ್ಲು ಅನ್ನೋ ಅಷ್ಟ ಆಗ್ಬಿಡ್ತು. ಏನು ತಿನ್ಬೇಡ, ಚಪಾತಿ ಪೂರಿ ಏನು ತಿನ್ಬೇಡ, ಟೀ ಕುಡಿಬೇಡ ಅಂದ್ರು. ಬೆಲ್ಲ ಏನು ಮುಟ್ಟಂಗಲ್ಲ, ಸಕ್ಕರೆ. ನಾನು ಅವ್ರು ಹೇಳ್ದಂಗೆ ಮಾಡಿದ್ರೆ ನಾನು ನೆಟ್ಟಿರ್ತೀನಿ, ಇಲ್ಲ ಅಂದ್ರೆ ಏನು ಅಷ್ಟೇನೆ. ಥ್ಯಾಂಕ್ಸ್ ಮೇಡಮ್.